ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಮತ್ತೆ ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಎರಡು ಚಮಚ ಕಡಲೆಬೇಳೆ, ಒಂದು ಚಮಚ ಬೆಳ್ಳೆ, ಸಾಸಿವೆ ಮತ್ತು ಜೀರಿಗೆ, ಕರಿಬೇವು ಮತ್ತು ಈರುಳ್ಳಿ ಒಂದು ಮೂರು ದಪ್ಪ ಈರುಳ್ಳಿ ಬಿಡಿಸ್ತಾ ಇದ್ದೀನಿ. ಹುಣಸೆ ಹಣ್ಣು ಗೊಜ್ಜು ಮತ್ತು ತೆಂಗಿನಕಾಯಿ ತುರಿ ಒಗ್ಗರಣೆ ಬರ್ತಿದ್ದೀನಿ. ಇದಕ್ಕೆ ಕಡಲೆ ಬೀಜ ಹಾಕೋಣ. ಕಡಲೆಬೇಳೆ ಹಾಕ್ತೀನಿ. ನಾನು ಅರ್ಜೆಂಟಲ್ಲಿ ದಪ್ಪ ದಪ್ಪನೆ ಹಾಕ್ತೀನಿ. ನನಗೆ ತರೋ ಟೈಮಿಗೆ ಸಣ್ಣ ಹಚ್ಚಿ ನನಗೆ ಇವತ್ತು ಅರ್ಜೆಂಟ್ ಇತ್ತು ದಪ್ಪ ದಪ್ಪ ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ. ಇವಾಗ ಕರ್ಬೇವು ಹಾಕ್ತೀನಿ. ಸೊಪ್ಪೆ ಕರ್ಬೇವು ಹಾಕ್ತೀನಿ. ಇಷ್ಟೇ ಸಿಂಪಲ್ ನೋಡಿ. ಗೊಜ್ಜಿ ಇತ್ತು, ಈರುಳ್ಳಿ ಬೆಳ್ಳುಳ್ಳಿ ರೆಡಿ ಮಾಡ್ಕೊಂಡ್ರೆ ಹಾಗೆ ಹುಳಿ ಚಿತ್ರಾನ್ನ ಹಿಂಗೇನೆ. ನಾನು ಅರ್ಶಿನ ಪುಡಿ ಹಾಕಲ್ಲ, ಸಾಮಾನ್ಯವಾಗಿ ಯಾರು ಹುಣಸೆ ಹಣ್ಣು ಚಿತ್ರಾನ್ನಕ್ಕೆ ಅರ್ಶಿನ ಪುಡಿ ಹಾಕಲ್ಲ. ಆಮೇಲೆ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಖಾರ ಹುಳಿ ಎಲ್ಲ ಇರುತ್ತೆ. ಬಸರಿ ಹೆಂಗಸರಿಗೆಲ್ಲ ಬಾಯಿಗೆ ತುಂಬ ಇದು ಕೊಡುತ್ತೆ, ರುಚಿ ಕೊಡುತ್ತೆ, ಚೆನ್ನಾಗಿರುತ್ತೆ. ಹುಣಸೆ ಹಣ್ಣು ಚಿತ್ರಾನ್ನ ಹಳ್ಳಿ ಸ್ಟೈಲ್ ಇದು, ಹಳ್ಳಿನಲ್ಲೇ ಜಾಸ್ತಿ ಮಾಡೋದು, ಚೆನ್ನಾಗಿರುತ್ತೆ ಮಾಡಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಒಣಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಸೇರಿಸ್ಕೊಂಡ್ರೆ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ. ಸಂಡಿಗೆ ಇಟ್ಕೊಂಡಿದ್ದೀನಿ ನನ್ನ ಜೊತೆಗೆ. ಬೇರೆ ಏನಾದರೂ ನೀವು ಪಲ್ಯ ಆದರೂ ಇಟ್ಕೋಬೋದು, ಸಂಡಿಗೆ ನಾವು ಚೋಚನ ಏನು ಬೇಕಾದರೂ ಇಟ್ಕೋಬೋದು. ಒಂದು ಸತಿ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ತರಕಾರಿವಾಗಿ ಹುಳಿ ಉಪ್ಪು ಎಲ್ಲ ತುಂಬ ಚೆನ್ನಾಗಿರುತ್ತೆ.